ಓಂ ಶಾಂತಿ. ಸ್ವಲ್ಪ ಸಮಯಕ್ಕೋಸ್ಕರ ಭೌತಿಕ ಜಗತ್ತಿನ ಎಲ್ಲ ವಿಚಾರಗಳಿಂದ ದೂರ ಆಗಿ ಭ್ರುಕುಟಿಯ ಮಧ್ಯದಲ್ಲಿ ನಿಮ್ಮ ಮನಸ್ಸನ್ನು ಏಕಾಗ್ರಗೊಳಿಸಿ. ಭ್ರುಕುಟಿಯ ಮಧ್ಯದಲ್ಲಿ ಪ್ರಕಾಶಮಯವಾಗಿ ಹೊಳೆಯುತ್ತಿರುವ ಆತ್ಮ ಜ್ಯೋತಿ ನಾನಾಗಿದ್ದೇನೆ. ನಾನು ಸಮರ್ಥ ಆತ್ಮನಾಗಿದ್ದೇನೆ. ಸಮರ್ಥ ತಂದೆಯ ಮಗುವಾದ ನಾನು ಸಮರ್ಥ ಆತ್ಮನಾಗಿದ್ದೇನೆ. ಇಡೀ ವಿಶ್ವದಲ್ಲಿ ಸರ್ವರಿಗಿಂತ ಹೆಚ್ಚು ಸಮರ್ಥನಾದ ಪರಮಾತ್ಮ ತಂದೆಯ ಜೊತೆ ಮಿಲನವನ್ನು ಮಾಡುವುದಕ್ಕೋಸ್ಕರ ನಾನು ಆತ್ಮ ಈ ಶರೀರದಿಂದ ಭಿನ್ನ ಆಗಿ ಜ್ಯೋತಿ ರೂಪದಲ್ಲಿ ಮೇಲೆ ಹಾರುತ್ತಿದ್ದೇನೆ. ಪ್ರಕಾಶಮಯವಾಗಿ ಹೊಳೆಯುತ್ತಿರುವ ಆತ್ಮ ಜ್ಯೋತಿಯಾದ ನಾನು ದೇಹದ ಜಗತ್ತು ದೇಹದ ಸಂಬಂಧದಿಂದ ಭಿನ್ನನಾಗಿ ಸ್ವತಂತ್ರ ರೂಪದಲ್ಲಿ ಮೇಲೆ ಹಾರುತ್ತಿದ್ದೇನೆ. ನಾನು ಆತ್ಮ ಸ್ವಯಂ ಒಂದು ಶಕ್ತಿಯಾಗಿದ್ದೇನೆ. ಶಕ್ತಿ ಸ್ವರೂಪ ಆತ್ಮನಾದ ನಾನು ಶಕ್ತಿಯ ಪ್ರಕಂಪನವನ್ನು ವಾತಾವರಣದಲ್ಲಿ ಹರಡುತ್ತಾ ಸಮರ್ಥ ಸ್ವರೂಪದ ಅನುಭವವನ್ನು ಮಾಡುತ್ತಾ ಪಂಚತತ್ವದ ಈ ಜಗತ್ತನ್ನು ದಾಟಿ ನನ್ನ ನಿಜ ಮನೆಯಾದ ಪರಮಧಾಮವನ್ನು ತಲುಪಿದ್ದೇನೆ. ಪರಮಧಾಮದಲ್ಲಿ ನಾನು ಆತ್ಮ ನನ್ನ ನಿಜ ಸ್ವರೂಪದಲ್ಲಿ ಸ್ಥಿತ ಆಗಿದ್ದೇನೆ. ನಾನು ಆತ್ಮ ಶಕ್ತಿ ಸ್ವರೂಪ ಆತ್ಮನಾಗಿದ್ದೇನೆ. ಅನಾದಿಯಲ್ಲಿ ಪರಮಧಾಮದಲ್ಲಿ ಜ್ಯೋತಿ ರೂಪದಲ್ಲಿ ಸ್ಥಿತನಾಗಿದ್ದಾಗ ನಾನು ಸಮರ್ಥ ಆತ್ಮನಾಗಿದ್ದೆ. ಆತ್ಮ ಜ್ಯೋತಿಯಾದ ನಾನು ನನ್ನ ಆ ಅನಾದಿಯ ಸಂಸ್ಕಾರವನ್ನು ಜಾಗೃತ ಮಾಡಿಕೊಳ್ಳುತ್ತಿದ್ದೇನೆ.
ನಾನೀಗ ಪುನಃ ಸಮರ್ಥ ಆತ್ಮನಾಗಿದ್ದೇನೆ. ಶಕ್ತಿ ಸ್ವರೂಪ ಆತ್ಮನಾದ ನನ್ನಲ್ಲಿ ಅದ್ಭುತವಾದ ಅನಂತ ಶಕ್ತಿ ಸಮಾವೇಶ ಆಗಿದೆ. ನಾನು ಸ್ವಯಂ ಒಂದು ಶಕ್ತಿಯಾಗಿದ್ದೇನೆ. ನನ್ನಲ್ಲಿ ಅಪಾರ ಶಕ್ತಿ ಇದೆ. ನಾನು ಶಕ್ತಿ ಸ್ವರೂಪ ಆತ್ಮ. ಸದಾ ಸಮರ್ಥ ಸ್ಥಿತಿಯಲ್ಲಿ ಸ್ಥಿತನಾಗಿರುವ ಸಮರ್ಥ ಆತ್ಮನಾಗಿದ್ದೇನೆ. ಸಮರ್ಥ ಆತ್ಮನಾದ ನಾನು ಪರಮಧಾಮದಲ್ಲಿ ಸಮರ್ಥ ತಂದೆಯನ್ನು ನೋಡುತ್ತಿದ್ದೇನೆ. ಪರಮಾತ್ಮ ತಂದೆ ಸರ್ವರನ್ನು ಸಮರ್ಥರನ್ನಾಗಿ ಮಾಡುವಂತಹ ಸಮರ್ಥ ತಂದೆಯಾಗಿದ್ದಾರೆ. ಸಮರ್ಥನಾದಂತಹ ಸರ್ವಶಕ್ತಿವಂತ ಪರಮಾತ್ಮ ತಂದೆಯನ್ನು ನೋಡಿ ಅಪಾರ ಆನಂದದ ಅನುಭವ ಮಾಡುತ್ತಿರುವ ಸಮರ್ಥ ತಂದೆಯ ಪ್ರೀತಿಯ ಸಂತಾನ ಸಮರ್ಥ ಆತ್ಮ ನಾನಾಗಿದ್ದೇನೆ. ಸರ್ವಶಕ್ತಿವಂತನಾದ ಪರಮಾತ್ಮ ತಂದೆಯಿಂದ ಅನಂತ ಶಕ್ತಿಯ ಕಿರಣಗಳು ನನ್ನ ಮೇಲೆ ಬೀಳುತ್ತಿದೆ. ನಾನು ಆತ್ಮ. ಸರ್ವಶಕ್ತಿವಂತನ ಶಕ್ತಿಯ ಕಿರಣಗಳ ಬಾಹುವಿನಲ್ಲಿ ಸಮಾವೇಶನಾಗಿದ್ದೇನೆ. ಸರ್ವಶಕ್ತಿವಂತನಿಂದ ಶಕ್ತಿಯ ಕಿರಣಗಳ ಮಳೆ ನನ್ನ ಮೇಲೆ ಸುರಿಯುತ್ತಿದೆ. ನಾನು ಆತ್ಮ. ಸರ್ವಶಕ್ತಿವಂತನಾದ ಪರಮಾತ್ಮ ತಂದೆಯಲ್ಲಿರುವ
ಸಂಪೂರ್ಣ ಶಕ್ತಿಯನ್ನು ಸ್ವಯಂನಲ್ಲಿ ಸಮಾವೇಶ ಮಾಡಿಕೊಂಡು ಪರಮಾತ್ಮ ತಂದೆಯ ಸಮಾನ ಸಮರ್ಥ ಆತ್ಮನಾಗಿದ್ದೇನೆ. ಸರ್ವಶಕ್ತಿವಂತನಾದ ಪರಮಾತ್ಮ ತಂದೆಯ ಸಮೀಪದಲ್ಲಿರುವ ಮಾಸ್ಟರ್ ಸರ್ವಶಕ್ತಿವಂತ ಆತ್ಮನಾದ ನಾನು ಸಮರ್ಥ ತಂದೆಯನ್ನು ನೋಡುತ್ತಾ ಸಮರ್ಥ ಸ್ಥಿತಿಯಲ್ಲಿ ಸ್ಥಿತನಾಗಿದ್ದೇನೆ. ಸರ್ವಶಕ್ತಿವಂತನಾದ ಪರಮಾತ್ಮ ತಂದೆಯ ಸಂಘದಲ್ಲಿರುವ ನಾನು ಆತ್ಮ ವ್ಯರ್ಥ ಜಗತ್ತಿನ ವ್ಯರ್ಥ ವಿಚಾರಗಳಿಂದ ಮುಕ್ತ ಆಗಿ ಸಮರ್ಥ ಸ್ಥಿತಿಯ ಅನುಭವ ಮಾಡುತ್ತಿದ್ದೇನೆ. ಸದಾ ಸಮರ್ಥನಾಗಿರುವ ಪರಮಾತ್ಮ ತಂದೆ ಈ ಸಂಗಮ ಯುಗದಲ್ಲಿ ನನ್ನ ಜೊತೆಗಾರ ಆಗಿದ್ದಾರೆ. ಸಮರ್ಥ ತಂದೆ ನನಗೆ ಜೊತೆಯನ್ನು ನೀಡುತ್ತ ನನ್ನನ್ನು ವ್ಯರ್ಥ ವಿಚಾರಗಳಿಂದ ಮುಕ್ತ ಮಾಡಿ ಸಮರ್ಥ ಆತ್ಮನನ್ನಾಗಿ ಮಾಡುತ್ತಿದ್ದಾರೆ. ಸ್ವಯಂ ಸಮರ್ಥ ತಂದೆ ಆತ್ಮ ಜ್ಯೋತಿಯಾದ ನನ್ನ ಶೃಂಗಾರವನ್ನು ಮಾಡುತ್ತಿದ್ದಾರೆ. ಶಕ್ತಿಗಳ ಸೂರ್ಯನಾದ ಸರ್ವಶಕ್ತಿವಂತನ ಅನಂತ ಶಕ್ತಿಯ ಕಿರಣಗಳ ಬಾಹುವಿನಲ್ಲಿ ಸಮಾವೇಶ ಆಗಿರುವ ಆತ್ಮಜ್ಯೋತಿಯಾದ ನನ್ನ ಶೃಂಗಾರವನ್ನು ಸರ್ವಶಕ್ತಿವಂತ ಸ್ವಯಂ ಮಾಡುತ್ತಿದ್ದಾರೆ. ಸ
ಸರ್ವಶಕ್ತಿವಂತನ. ಶಕ್ತಿಯ ಕಿರಣಗಳ ಜ್ವಾಲೆಯಲ್ಲಿ ನನ್ನ ಜೀವನದ ಸಂಪೂರ್ಣ ಪಾಪ ಸುಟ್ಟು ಭಸ್ಮವಾಗುತ್ತಿದೆ. ಸರ್ವಶಕ್ತಿವಂತನ ಶಕ್ತಿಯ ಕಿರಣಗಳ ಜ್ವಾಲೆ ನನ್ನ ಜೀವನದ ವ್ಯರ್ಥ ವಿಚಾರಗಳನ್ನು ಸುಟ್ಟು ಭಸ್ಮ ಮಾಡುತ್ತಿದೆ. ಸರ್ವಶಕ್ತಿವಂತ ಪರಮಾತ್ಮ ತಂದೆ, ಶಕ್ತಿಯ ಕಿರಣಗಳಿಂದ ನನ್ನ ಶೃಂಗಾರವನ್ನು ಮಾಡುತ್ತಿದ್ದಾರೆ. ಸರ್ವಶಕ್ತಿವಂತನಾದ ಪರಮಾತ್ಮ ತಂದೆ, ನನ್ನ ಜೊತೆಗಾರ ಆಗಿ ಸಮರ್ಥ ಆತ್ಮನಾದ ನನ್ನ ಜೊತೆಗೆ ಪರಮಧಾಮದಿಂದ ಕೆಳಗೆ ಬರುತ್ತಿದ್ದಾರೆ. ಸಮರ್ಥ ತಂದೆ ಮತ್ತು ಸಮರ್ಥ ಆತ್ಮನಾದ ನಾನು ಸೂಕ್ಷ್ಮ ವತನವನ್ನು ತಲುಪಿದ್ದೇವೆ. ಸಮರ್ಥ ತಂದೆ ಸದಾ ಸಮರ್ಥ ಆತ್ಮ ಆಗಿರುವ ಬ್ರಹ್ಮ ತಂದೆಯ ಪ್ರಕೃತಿಯ ಮಧ್ಯದಲ್ಲಿ ವಿರಾಜಮಾನ ಆಗಿದ್ದಾರೆ. ನಾನು ಆತ್ಮ, ನನ್ನ ಸೂಕ್ಷ್ಮ ದೇವತಾ ಸ್ವರೂಪವನ್ನು ಧಾರಣೆ ಮಾಡಿಕೊಂಡಿದ್ದೇನೆ. ಸಮರ್ಥ ತಂದೆಯನ್ನು ಬ್ರಹ್ಮ ತಂದೆಯ ತನುವಿನಲ್ಲಿ ನೋಡುತ್ತಿರುವ ಸಮರ್ಥ ಆತ್ಮ ನಾನಾಗಿದ್ದೇನೆ. ಸಮರ್ಥ ತಂದೆ ತಮ್ಮ ದೃಷ್ಟಿಯ ಮೂಲಕ ನನಗೆ ಅನಂತ ಶಕ್ತಿಯನ್ನು ನೀಡುತ್ತಿದ್ದಾರೆ. ಪರಮಾತ್ಮ ತಂದೆಯಿಂದ ದೃಷ್ಟಿಯನ್ನು ಪಡೆದುಕೊಂಡು ಪರಮಾತ್ಮ ತಂದೆಯ ದೃಷ್ಟಿಯಿಂದ ಅಪಾರ ಶಕ್ತಿಯ ಕಿರಣಗಳನ್ನು ಪ್ರಾಪ್ತಿ ಮಾಡಿಕೊಂಡು ಸರ್ವಶಕ್ತಿ
ಶಕ್ತಿಗಳಿಂದ ಸಂಪನ್ನ ಆಗಿರುವ ಸಮರ್ಥ ಆತ್ಮ ನಾನಾಗಿದ್ದೇನೆ. ಪರಮಾತ್ಮ ತಂದೆಯ ಶಕ್ತಿಶಾಲಿ ದೃಷ್ಟಿ ನನ್ನ ಜೀವನದ ವ್ಯರ್ಥವನ್ನು ಸಮಾಪ್ತಿ ಮಾಡುತ್ತಿದೆ. ಸಮರ್ಥ ತಂದೆಯ ಶಕ್ತಿಶಾಲಿ ದೃಷ್ಟಿ ಸೂಕ್ಷ್ಮ ದೇವತೆಯಾದ ನನ್ನನ್ನು ಸದಾ ಸಮರ್ಥ ಆತ್ಮನನ್ನಾಗಿ ಮಾಡುತ್ತಿದೆ. ಸರ್ವಶಕ್ತಿವಂತನಾದ ಪರಮಾತ್ಮ ತಂದೆಯ ಬಾಹುಗಳಲ್ಲಿ ನಾನು ಸಮಾವೇಶನಾಗಿದ್ದೇನೆ. ಸರ್ವಶಕ್ತಿವಂತ ತಂದೆಯ ಅಂಗ ಅಂಗದಿಂದ ಅನಂತ ಶಕ್ತಿಯ ಕಿರಣಗಳು ಸೂಕ್ಷ್ಮ ದೇವತೆಯಾದ ನನ್ನಲ್ಲಿ ಸಮಾವೇಶವಾಗುತ್ತಿದೆ. ಸರ್ವಶಕ್ತಿವಂತನಲ್ಲಿರುವ ಸಂಪೂರ್ಣ ಶಕ್ತಿಯನ್ನು ಸ್ವಯಂನಲ್ಲಿ ಸಮಾವೇಶ ಮಾಡಿಕೊಂಡು ಶಕ್ತಿ ಸ್ವರೂಪ ಆತ್ಮನಾಗಿದ್ದೇನೆ. ಸರ್ವಶಕ್ತಿವಂತ ತಂದೆ, ತಮ್ಮ ಹಸ್ತವನ್ನು ನನ್ನ ಶಿರದ ಮೇಲಿಟ್ಟಿದ್ದಾರೆ. ಸರ್ವಶಕ್ತಿವಂತನ ಹಸ್ತದಿಂದ ಅನಂತ ಶಕ್ತಿಯ ಕಿರಣಗಳು ನನ್ನಲ್ಲಿ ಸಮಾವೇಶವಾಗುತ್ತಿದೆ. ಸರ್ವಶಕ್ತಿವಂತ ತಂದೆ, ತಮ್ಮ ವರದಾನಿ ಹಸ್ತವನ್ನು ನನ್ನ ಶಿರದ ಮೇಲಿಟ್ಟು ಸದಾ ಸಮರ್ಥ ಆತ್ಮಭವ ಅನ್ನುವ ವರದಾನವನ್ನು ನೀಡುತ್ತಿದ್ದಾರೆ. ವರದಾತನಿಂದ ಸಮರ್ಥ ಆತ್ಮ ಆಗುವ ವರದಾನವನ್ನು ಪಡೆದುಕೊಂಡು ವ್ಯರ್ಥದಿಂದ ಮುಕ್ತ ಆಗಿರುವ ಸಮರ್ಥ ಆತ್ಮ ನಾನು ಸದಾ ಶಿವನ ಜೊತೆಗಿರುವ ಶಕ್ತಿ
ಶಕ್ತಿ ಸ್ವರೂಪ ಆತ್ಮ ನಾನು. ಪರಮಾತ್ಮ ತತ್ತೆ ಸರ್ವ ಪರಿಸ್ಥಿತಿಯನ್ನು ಎದುರಿಸುವಂತಹ ಶಕ್ತಿಯನ್ನು ನನಗೆ ನೀಡುತ್ತಿದ್ದಾರೆ. ಸರ್ವಶಕ್ತಿವಂತ ತಂದೆ, ಅನಂತ ಶಕ್ತಿಯ ಕಿರಣಗಳನ್ನು ನನಗೆ ನೀಡಿ. ಪರ್ವತದಂತಹ ಪರಿಸ್ಥಿತಿಯ ಮೇಲೆ ನನ್ನನ್ನು ವಿಜಯಿಯನ್ನಾಗಿ ಮಾಡುತ್ತಿದ್ದಾರೆ. ಸರ್ವಶಕ್ತಿವಂತ ತಂದೆ, ನನ್ನ ಜೊತೆಗಾರ ಆಗಿ, ಸದಾ ನನ್ನ ಜೊತೆಗಿದ್ದು, ಸರ್ವ ಪರಿಸ್ಥಿತಿಗಳ ಮೇಲೆ ನನ್ನನ್ನು ವಿಜಯಿಯನ್ನಾಗಿ ಮಾಡುತ್ತಿದ್ದಾರೆ. ಸಮರ್ಥ ತಂದೆಯ ಜೊತೆ ಸಮರ್ಥ ಆತ್ಮನಾದ ನಾನು ಸೂಕ್ಷ್ಮ ವತನದಿಂದ ಕೆಳಗೆ ಬರುತ್ತಿದ್ದೇನೆ. ಸರ್ವಶಕ್ತಿವಂತ ತಂದೆ, ತಮ್ಮ ಶಕ್ತಿಯ ಕಿರಣಗಳನ್ನು ಜಗತ್ತಿನ ನಾಲ್ಕು ಕಡೆ ಹರಡುತ್ತಾ ಸೂಕ್ಷ್ಮ ವತನದಿಂದ ಈ ಸಾಕಾರ ಸೃಷ್ಟಿಗೆ ಬಂದಿದ್ದಾರೆ. ವಿಶ್ವದಲ್ಲಿರುವ ಸರ್ವ ಆತ್ಮರು ಸರ್ವಶಕ್ತಿವಂತ ತಂದೆಯ ಶಕ್ತಿಯ ಕಿರಣಗಳನ್ನು ಪಡೆದು ವ್ಯರ್ಥದಿಂದ ಮುಕ್ತ ಆಗುತ್ತಿದ್ದಾರೆ. ಸಮರ್ಥ ಆತ್ಮನಾದ ನಾನು ಸರ್ವಶಕ್ತಿವಂತ ತಂದೆಯ ಜೊತೆಗಾರ ಆಗಿ, ತಂದೆಯ ಜೊತೆ ಸರ್ವ ಆತ್ಮರಿಗೂ ಶಕ್ತಿಯ ಕಿರಣಗಳನ್ನು ನೀಡಿ ಸರ್ವ ಆತ್ಮರನ್ನು ಸಮರ್ಥ ಆತ್ಮರನ್ನಾಗಿ ಮಾಡುತ್ತಿದ್ದೇನೆ. ಸಮರ್ಥ ತಂದೆಯ ಜೊತೆಗಿರುವ ಸಮರ್ಥ ಆತ್ಮನಾದ ನಾನು ಶಕ್ತಿಯ ಕಿರಣಗಳ ಪ್ರಕಂಪನವನ್ನು ಹರಡುತ್ತ ಇಡೀ ಜಗತ್ತಿನಲ್ಲಿರುವ ವ್ಯರ್ಥವನ್ನು ಸಮಾಪ್ತಿ ಮಾಡಿ ಸಮರ್ಥ ಸೃಷ್ಟಿಯನ್ನು ನಿರ್ಮಾಣ ಮಾಡುತ್ತಿದ್ದೇನೆ. ಸರ್ವ ಆತ್ಮರಿಗೂ ಸರ್ವ ಪರಿಸ್ಥಿತಿಗಳನ್ನು ಎದುರಿಸುವಂತಹ ಶಕ್ತಿಯ ಕಿರಣಗಳನ್ನು ನೀಡುತ್ತಿರುವ ಸಮರ್ಥ ತಂದೆಯ ಜೊತೆಗಿರುವ
ಸಮರ್ಥ ಆತ್ಮ ನಾನಾಗಿದ್ದೇನೆ. ಓಂ ಶಾಂತಿ.